ಮನೆ ಕಟ್ಬೇಕಂತ ಇದೀನಿ, ಬಟ್ ಯಾರನ್ನ ಕನ್ಸಲ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಇದ್ರ ಬಗ್ಗೆನೇ ಮಾತಾಡೋಣ. ನಾನು ನಿಮ್ಮ ಆರ್ಕಿಟೆಕ್ಟ್ ವಿಘ್ನೇಶ್. ನಿಮ್ ಮನೆ ಕಟ್ಸ್ಕೊಡ್ಬೇಕಂದ್ರೆ ನಿಮ್ಗೆ ಹಲವಾರು ಪ್ರೊಫೆಷನಲ್ಸ್ ಬೇಕು. ಅದರಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಆರ್ಕಿಟೆಕ್ಟ್ ಮತ್ತೆ ಕಾಂಟ್ರಾಕ್ಟರ್. ಮೊನ್ನೆದಾಗಿ 2 ಪ್ರೊಫೆಷನಲ್ಸ್ ನ ಹುಡುಕಿ ಚೂಸ್ ಮಾಡೋದೇ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಟಾಸ್ಕ್. ನಿಮ್ ಮನೆ ಕನ್ಸ್ಟ್ರಕ್ಷನ್ 2 ಫೇಸ್ ಆಗಿ ಡಿವೈಡ್ ಮಾಡಬಹುದು, ಡಿಸೈನ್ ಫೇಸ್ ಆಮೇಲೆ ಎಕ್ಸಿಕ್ಯೂಷನ್ ಫೇಸ್. ಸೊ ಡಿಸೈನ್ ಫೇಸ್ ಬಂದು ಆರ್ಕಿಟೆಕ್ಟ್ ನೋಡ್ಕೊಳ್ತಾರೆ, ಎಕ್ಸಿಕ್ಯೂಷನ್ ಫೇಸ್ ಬಂದು ಕಾಂಟ್ರಾಕ್ಟರ್ ನೋಡ್ಕೊಳ್ತಾರೆ. ನೀವು ಫಸ್ಟ್ ಮೀಟ್ ಮಾಡ್ಬೇಕಾಗಿರೋದು ಆರ್ಕಿಟೆಕ್ಟ್ ನ. ಸೊ ಅವ್ರ ಹತ್ರ ನಿಮ್ ಐಡಿಯಾಸ್, ಥಾಟ್ ಪ್ರೋಸೆಸ್, ವಿಷನ್ ಎಕ್ಸ್ಪ್ರೆಸ್ ಮಾಡಿದ್ರೆ ಅವ್ರು ಸುಂದರವಾಗಿರೋ ಪ್ಲಸ್ ಫಂಕ್ಷನಲ್ ಆಗಿರೋ ಡಿಸೈನ್ ಮಾಡ್ಕೊಡ್ತಾರೆ. ಸೊ ಅದನ್ನ ಫೈನಲೈಸ್ ಮಾಡಿ ಎಲ್ಲಾ ಗವರ್ಮೆಂಟ್ ಅಪ್ರೂವಲ್ಸ್ ನ ತಗೋಬೇಕು. ನೀವು ಅಪ್ರೂವಲ್ಸ್ ಎಲ್ಲ ಆದ್ಮೇಲೆ ನಿಮ್ಗೆ ಎಕ್ಸಿಕ್ಯೂಷನ್ ಫೇಸ್ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ನೀವು ಕಾಂಟ್ರಾಕ್ಟರ್ ಹತ್ರ ರೇಟ್ ಫಿಕ್ಸ್ ಮಾಡಿ, ಬಜೆಟ್ ಫೈನಲೈಸ್ ಮಾಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಬೇಕು. ನೀವ್ ಏನೇನ್ ಆರ್ಕಿಟೆಕ್ಟ್ ಮತ್ತೆ ಕಾಂಟ್ರಾಕ್ಟರ್ ಹತ್ರ ಡಿಸ್ಕಷನ್ಸ್ ಮಾಡಿದ್ರು ಅದನ್ನೆಲ್ಲ ಆನ್ ಪೇಪರ್ ಒಂದು ಅಗ್ರಿಮೆಂಟ್ ಅಲ್ಲಿ ಹಾಕೋದ್ ಮಾತ್ರ ಮರಿಬೇಡಿ. ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಹೆಲ್ಪ್ ಬೇಕಂದ್ರೆ ನಾನು ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ. ಸಿ ಯು ಗೈಸ್ ಇನ್ ದ ನೆಕ್ಸ್ಟ್ ವಿಡಿಯೋ.